ನಮ್ಮ ಭಾರತದಲ್ಲಿ ಇದು ಲೇಕ್ ಡಿಸ್ಟಿಕ್ ಅಂತಲೇ ಹೆಸರುವಾಸಿ. ಇದು ನೇಚರ್ನ ಇಷ್ಟಪಡೋರಿಗೆ ಅದ್ಭುತವಾದ ಸ್ಥಳವಾಗಿದೆ. ಈ ತಾಣ ಪೀಸ್ಫುಲ್ ಡೆಸ್ಟಿನೇಷನ್ ಕೂಡ ಹೌದು. ಉತ್ತರಾಖಂಡ್ನ ಬೆಟ್ಟಗಳಿಂದ ಕೂಡಿದ ಸುಂದರವಾದ ಸ್ಥಳ ಕೂಡ ಹೌದು. ಇಲ್ಲಿಗೆ ಎಲ್ಲ ಧರ್ಮದ ಜನ ಬರ್ತಾರೆ. ಎಲ್ರಿಗೂ ನೈನಿತಾಲ್ಗೆ ಸ್ವಾಗತ. ಬೆಳಿಗ್ಗೆ ನಾವು ತಿಂಡಿ ತಿಂದು ರಾಮನಗರದಿಂದ ನೈನಿತಾಲ್ ಕಡೆಗೆ ಪಯಣ ಬೆಳೆಸಿದ್ವಿ. ಪೂರಿ ಇದೆ, ರೋಟಿ ಅಂತಾರೆ ಅದಕ್ಕೆ, ರೋಟಿ. ನಾವು ಹೊಂಟೀವಿ ಈಗ ನೈನಿತಾಲ್. ನೋಡಿ ನಮ್ಮ ದೋಸ್ತ್ ಬೆಳಗ್ಗೆ ಎದ್ದು ರೆಡಿಯಾಗಿ 5 ಗಂಟೆಗೆ ಬಂದು ರೂಮಲ್ಲಿ ಫ್ರೆಶ್ ಅಪ್ ಆಗಿ ಇವಾಗ ನೈನಿತಾಲ್ಗೆ ಹೊಂಟೀವಿ. ಈಗ 11:15 ಆಯಿತು. ಅವರು ಕನ್ನಡದವರೇ ಮಂಜುಬಾಯ್. ಸೊ ನಾವಿವಾಗ ಹೋಗ್ತಾ ಇದ್ದೀವಿ ನೈನಿತಾಲ್ ಕಡೆ ಹೊರಟಿದ್ದೀವಿ. ಸೊ ಬೆಳಂಬಂದ್ರೆ ನಿಂತಿದ್ದೀವಿ. ಇವಾಗ CNG ಹಾಕ್ಸ್ಕೊತಾ ಇದ್ದಾರೆ. ಸೊ ಐ ಥಿಂಕ್ 2 ಗಂಟೆವರೆಗೂ ನಾವು ತಲುಪಬಹುದು ನೈನಿತಾಲ್ಗೆ. ಸೊ ಅಲ್ಲಿಂದ ನೋಡೋಣ, ಮುಂದಿನ ವೀಡಿಯೋಸ್ನ ಅಪ್ಡೇಟ್ ಮಾಡ್ತೀವಿ. ಸೊ ಈ ರೋಡ್ ಏನಿದ್ದಿಲ್ಲ, ತುಂಬ ನಮ್ಮ ಮಲೇಶ್ವರಂ ಬೆಟ್ಟಕ್ಕೆ ಹೋಗ್ತೀವಲ್ಲ ಅದಕ್ಕಿಂತ ಜಾಸ್ತಿ ಕರ್ವ್ ಇದೆ. ಸೊ ಎಲ್ಲ ಕಡೆ ಸಖತ್ತಾಗಿದೆ ನೋಡಿ. ತುಂಬ ಮೇಲಿದ್ದೀವಿ ನಾವು ಮೇಲೆ. ಫ್ರೆಂಡ್ಸ್ ಸಿಕ್ಕಾಕೊಂಡಿದ್ದೀವಿ ಫ್ರೆಂಡ್ಸ್. ನೈನಿತಾಲ್ ಬಂದು ಹಿಲ್ ಸ್ಟೇಷನ್ ಆಗಿರೋದ್ರಿಂದ ಇಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಪೊಲೀಸ್ನವ್ರು ಇರ್ತಾರೆ. ಪೊಲೀಸು ಏನು ಮಾಡ್ತಾರೆ ಅಂದರೆ ಒಳಗಡೆ ಪಾರ್ಕಿಂಗ್ ಇರಲ್ಲ. ಹಿಲ್ ಸ್ಟೇಷನ್ ಆಗಿರೋದ್ರಿಂದ ಪಾರ್ಕಿಂಗ್ ತುಂಬ ಕಷ್ಟ ಸಿಗೋದು. ಸೊ ಅದರಿಂದ ಪೊಲೀಸವ್ರು ಏನು ಮಾಡ್ತಾರೆ ಅಂದರೆ ರೋಡಲ್ಲಿ ಅಡ್ಡಾಕೊಂಡು ನಿಮಗೆ ರೂಮ್ ಬುಕ್ ಮಾಡಿದ್ದೀರಾ ಆಲ್ರೆಡಿ, ಅದನ್ನ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಆ ಥರ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಒಂದೊಂದು ಟೈಮಲ್ಲಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇರೋದು. ನಾವು 4 ರಿಂದ 5 ಅವರ್ ಟ್ರಾಫಿಕಲ್ಲಿ ಸಿಕ್ಕೊಂಡಿದ್ದೋ ಇಲ್ಲಿ. ನಾವಿದ್ದೀವಿ ನೈನಿತಾಲಲ್ಲಿ ನೋಡಿ. ಈಗೊಂದು ಎಷ್ಟು ಗಂಟೆ? 6 ಗಂಟೆ ಆಗಿದೆ. ಬಟ್ ಸಿಕ್ಕಾಪಟ್ಟೆ ಚಳಿ ಇದೆ. ಒಂದು 5-6 ಇದೆ. ಮೊಬೈಲ್ ಇಟ್ಕೊಳಕ್ಕೂ ಆಗಲ್ಲ, ಆ ಥರ ಚಳಿ ಆಗ್ತಿದೆ. ಬಟ್ ನೋಡಿ ಹೆಂಗಿದೆ ವೆದರು. ಈ ಟೈಮಲ್ಲಿ ಒಂದು ಸ್ವಲ್ಪ ಇದಿಲ್ಲ. ಸ್ನೋಫಾಲ್ ಅಂದರೆ ಡಿಸೆಂಬರಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಕೇಳ್ದೋ ಇಲ್ಲಿ. ಬಟ್ ಈ ಬೋಟಿಂಗ್ ಎಲ್ಲ ಚೆನ್ನಾಗಿರುತ್ತೆ ಮಾಡೋಕ್ಕೆ. ಲೈಟ್ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಲೈಟ್ ಇಲ್ಲ ಇವಾಗ. ಲೈಟ್ ಬಂದರೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಇದು ಮಾಲ್ ರೋಡ್ ಅಂತಾರೆ. ಇದಕ್ಕೆ ಎಲ್ಲ ಜನ ಬರ್ತಾರೆ. ಇಲ್ಲಿ ಓಡಾಡ್ತಿರ್ತಾರೆ. ಸಾಯಂಕಾಲ ವಾಕ್ ಮಾಡ್ತಾರೆ, ಇವಾಗ ವಾಕ್ ಮಾಡ್ತಾರೆ. ಇಲ್ಲಿ ಬೋಟಿಂಗ್ ಎಲ್ಲ ಸ್ಪೆಷಾಲಿಟಿ ಬೋಟಿಂಗ್ ಇದೆ. ಬೋಟಿಂಗ್ ಅಂದರೆ ಒಂದು ಪರ್ಸನ್ಗೆ ಒಂದು 100 ರೂಪಾಯಿ ತಗೋತಾರೆ. ಲೈಟ್ ಆನ್ ಆದರೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಲೈಟಾಗಿ ಆನ್ ಆಗಿಲ್ಲ, ಲೈಟ್ ಆದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಅಲ್ಲಿ ಕಾಣಿಸ್ತಿರೋದು ಟೆಂಪಲ್. ಅದ್ರಲ್ಲಿ ನೆಲೆಸಿರುವಂಥ ದೇವಿ ಹೆಸರು ನೇನಿ ದೇವಿ ಅಂತ. ಸೊ ಆ ನೇನಿ ದೇವಿಯಿಂದ ಇಲ್ಲಿಗೆ ನೈನಿತಾಲ್ ಅಂತ ಹೆಸರು ಬಂತು ಅಂತ ಹೇಳ್ತಾರೆ.